ವೀಕ್ಷಕರೇ, ತಾರಾತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಒಂದು ತಂತ್ರ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆ ತಂತ್ರ ಏನಕ್ಕೆ ಉಪಯೋಗ ಆಗುತ್ತೆ, ಹೇಗೆ ಮಾಡೋದು ಅನ್ನೋದನ್ನ ಇವತ್ತು ನೋಡೋಣ ಬನ್ನಿ. ಅದನ್ನು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಮನೆಯಲ್ಲಿ ಯಾರ ಮನೆಯಲ್ಲಿ ಭೂತ ಚೇಷ್ಟೆ, ಪ್ರೇತ ಚೇಷ್ಟೆ, ಆಮೇಲೆ ಪಿಚಾಚಿಗಳ ಚೇಷ್ಟೆ, ಗ್ರಹ ಬಾಧೆಗಳು, ಮಾಟ ಮಂತ್ರ ತೊಂದರೆ ಆಗಿದ್ರೆ ಇದಕ್ಕೆಲ್ಲ ಒಂದು ಸಣ್ಣ ಪರಿಹಾರ. ಈ ಸಣ್ಣ ಪರಿಹಾರದಿಂದ ಒಂದು ಮುಕ್ತಿ ಸಿಗುತ್ತೆ. ಹಾಗಾಗಿ ಈ ಪರಿಹಾರನ ಇವತ್ತು ನಾನು ತೋರಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಈ ಪರಿಹಾರ ಹೇಗೆ ಮಾಡ್ಕೊಳ್ಳೋದು ಅನ್ನೋದಾದ್ರೆ, ಇದು ಕಪ್ಪು ಭೂತಾಳಿ ಅಂತ ಹೇಳ್ತಾರೆ. ಈ ಕಪ್ಪು ಭೂತಾಳಿ ಇದನ್ನ ಸಾಣೆಕಲ್ಲಲ್ಲಿ ಚೆನ್ನಾಗಿ ತೆಗೆದುಕೊಬೇಕು. ತೆಗೆದ್ರೆ ಇದನ್ನು ಕಪ್ಪಾಗೆ ಬರುತ್ತೆ. ಇದು ಕಪ್ಪು ಭೂತಾಳಿ. ಅದೇ ತರ ಕಪ್ಪು ಉಪ್ಪು, ಈ ಉಪ್ಪುನು ಕೂಡ ಅದೇ ತರ ಸಾಣೆಕಲ್ನಲ್ಲಿ ಎಷ್ಟು ಬೇಕಷ್ಟು ತೆಗೆದುಕೊಬೇಕು. ಅದರ ಜೊತೆಗೇನೆ ಹಾಗೆ ಇದು ಕಪ್ಪು ಅರಿಶಿನ, ಈ ಕಪ್ಪು ಅರಿಶಿನ ಕೂಡ ಹಾಗೆ ಸಾಣೆಕಲ್ಲಲ್ಲಿ ತೆಗೆದುಕೊಬೇಕು. ಎಲ್ಲ 3 ಮಿಶ್ರಣ ಆಯಿತು. ಅದರ ಜೊತೆಗೆ ಇದು ಸ್ವಲ್ಪ ಪಚ್ಚ ಕರ್ಪೂರ ಸಮೇತ ಸೇರಿಸ್ಕೊಂಡು ಚೆನ್ನಾಗಿ ತೆಗೆದುಕೊಬೇಕು. ತೆಗೆದುಕೊಂಡಾದ್ಮೇಲೆ ಒಂದು ಬಟ್ಲಿಗೆ ತೆಗೆದಿಟ್ಕೊಂಡು ಇದನ್ನ ನಾವು ಅಮಾವಾಸ್ಯೆ, ಹುಣ್ಣಿಮೆ, ಆಮೇಲೆ ಗ್ರಹಣದ ದಿವಸ, ಆಮೇಲೆ ಅಷ್ಟಮಿ ದಿವಸ ಎಲ್ಲ ಹಾಗೆ ಮಾಡ್ಬೋದು. ಅದನ್ನ ಹೇಗೆ ಮಾಡೋದಂದ್ರೆ, ಎಲ್ಲ ತೆಗೆದು ಇಟ್ಕೊಂಡಿರೋಂತಹ ಗಂಧನ ಬಾಗಿಲಿಗೆ, ಮೇನ್ ಡೋರ್ ಬಾಗಿಲಿಗೆ 3 ಚುಕ್ಕೆ, ಈ ಅರ್ಶಿನ ಕುಂಕುಮ ಇಟ್ಟಾಗ ಬೊಟ್ಟು ಹೇಗಿಡ್ತೀವೋ ಆ ಥರ ಈ ಮೂಲೆಗೆ 3 ಬೊಟ್ಟು, ಆ ಮೂಲೆಗೆ 3 ಬೊಟ್ಟು, ಮಧ್ಯದಲ್ಲಿ 3 ಬೊಟ್ಟು ಹೀಗಿಡ್ಬೇಕು. ಅದೇ ಥರ ಒಳಗಡೆ ಮೂಲೆಯಲ್ಲಿ ಯಾವ್ಯಾವುದು ಮನೆ ಒಳಗಡೆ ಎಷ್ಟು ಮೂಲೆ ಇರುತ್ತೋ ಆ ಮೂಲೆಗಳಿಗೆಲ್ಲ 3 ಚುಕ್ಕೆ ಇಟ್ಕೊಂಡು ಬರಬೇಕು. ಇದೇ ಥರ ರೂಮ್ಗಳಲ್ಲಿ, ಬಾತ್ರೂಮಲ್ಲಾಗಲಿ, ಅಡುಗೆ ಮನೆಯಲ್ಲಾಗಲಿ, ಎಲ್ಲಿ ಎಕ್ಸ್ಟ್ರಾ ಎಲ್ಲಿ ಡೈನಿಂಗ್ ಹಾಲ್ ಇನ್ನೆಲ್ಲಾದರೂ ಇರುತ್ತಲ್ಲ ಮೂಲೆಗಳಲ್ಲಿ, ಪ್ರತಿಯೊಂದು ಮೂಲೆಗೂ ಈ ಥರ ಇಡ್ತಾ ಬಂದರೆ ನಿಮ್ಮಲ್ಲಿರುವಂಥ ಗ್ರಹ ಬಾಧೆಗಳು ಮತ್ತು ಭೂತ ಪೇತ ಪಿಚಾಚಿದು ಕಾಟಗಳು ಸ್ವಲ್ಪ ನಿಮಗೆ ಆಲ್ಮೋಸ್ಟ್ ಕಮ್ಮಿ ಅಂತ ಅನಿಸ್ತಾ ಬರುತ್ತೆ. ಇದನ್ನು ಪ್ರತಿ ಹುಣ್ಣಿಮೆ, ಪ್ರತಿ ಅಮಾವಾಸ್ಯೆ, ಗ್ರಹಣ ಬಂದ ಟೈಮಲ್ಲಿ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಇವತ್ತಿನ ಟಾಪಿಕ್ನ ಹೇಗೆ ಮಾಡೋದು, ನಾನು ಅದನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು, ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಬಿಟ್ಟಿದ್ದೀನಿ. ಇದೇ ಥರ ಮತ್ತಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಐಕಾನ್ ಒತ್ತಿರಿ. ಮತ್ತು ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಕಾಮೆಂಟ್, ಶೇರ್ ಮಾಡಿ. ನಮ್ಮ ಚಾನೆಲ್ನ ಹೀಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.